ನಮ್ಮ ಎಂಎಲ್ಎ ಪವರ್ ಟಿವಿಯ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ತುಮಕೂರು ಜಿಲ್ಲೆ ಗುಬ್ಬಿ ಕ್ಷೇತ್ರದ ಪವರ್ ಸಮೀಕ್ಷೆ ಮುಕ್ತಾಯ ಆಗಿದೆ. ಪವರ್ ಟಿವಿಯ ಸಮೀಕ್ಷೆಗೆ ತುಂಬಾ ಒಳ್ಳೆಯ ರೆಸ್ಪಾನ್ಸ್ ಅನ್ನು ರಾಜ್ಯದ ಮತದಾರರು ನೀಡ್ತಾ ಇದ್ದಾರೆ. ತುಮಕೂರು ಜಿಲ್ಲೆ ಗುಬ್ಬಿ ಕ್ಷೇತ್ರದ ಪವರ್ ಸಮೀಕ್ಷೆ ಮುಕ್ತಾಯ ಆಗಿದೆ. ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಕೂಡ ಈ ಸಮೀಕ್ಷೆ ನಡೆಯಿತು. ಗುಬ್ಬಿ ಸಮೀಕ್ಷೆಯಲ್ಲಿ ಯಾರ ಪರವಾಗಿ ಜನಾಭಿಪ್ರಾಯ ಇದೆ ಅಂತ ನೋಡಿ ತಿಳಿದುಕೊಳ್ಳುವಂತ ಸಮಯ ಇದು. ಒಂದು ಟ್ರೆಂಡ್ ಏನಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಕಾಂಗ್ರೆಸ್ ಹಾಗೂ ಜೆಡಿಎಸ್ ಜಿದ್ದಾಜಿದ್ದಿನಲ್ಲಿ ಯಾರಿಗೆ ಗೆಲುವು ಸಿಗಬಹುದು. ಗುಬ್ಬಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಎಸ್ ನಡುವೆ ನೇರವಾದಂತ ಫೈಟ್ ಇದೆ. ಬಿಜೆಪಿ ಅಭ್ಯರ್ಥಿಯಾಗಿ ದಿಲೀಪ್ ಕುಮಾರ್ ಅಖಾಡದಲ್ಲಿದ್ದಾರೆ. ಇನ್ನು ಜೆಡಿಎಸ್ ನಿಂದ ನಾಗರಾಜ್ ಕಣದಲ್ಲಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಎಸ್ಆರ್ ಶ್ರೀನಿವಾಸ್ ಸ್ಪರ್ಧಿಸ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಎಸ್ ನಡುವೆ ನೇರವಾದಂತ ಫೈಟ್ ಇರೋದನ್ನ ನಾವು ನೋಡಬಹುದು. ಎಷ್ಟು ಕಾಲ್ಸ್ ಗಳು ಬಂತು ಟೋಟಲ್ ಆಗಿ ಪವರ್ ಎಲೆಕ್ಷನ್ ಸೆಂಟರ್ ಗೆ ನೋಡಿಬಿಡೋಣ. 9306 ಕರೆಗಳು ಒಟ್ಟು ಗುಬ್ಬಿ ಕ್ಷೇತ್ರದಿಂದ ಬಂದಿದ್ದು. ಅದರಲ್ಲಿ ಜೆಡಿಎಸ್ ಪಕ್ಷದ ಪರವಾಗಿ 3167 ಮತಗಳು ದಾಖಲಾದವು. ಬಿಜೆಪಿ ಪರವಾಗಿ 2856 ಮತಗಳು ದಾಖಲಾದವು. ಕಾಂಗ್ರೆಸ್ ಪಕ್ಷದ ಪರವಾಗಿ 3155 ಮತಗಳು ದಾಖಲಾಗಿದವೆ. ಇತರೆ ಅಭ್ಯರ್ಥಿಗಳ ಪರವಾಗಿ 128 ಮತಗಳು ದಾಖಲಾಗಿದೆ. ಕಾಂಗ್ರೆಸ್ ವಿರುದ್ಧ ಜೆಡಿಎಸ್ ಗೆ 12 ಮತಗಳ ಅಲ್ಪ ಮುನ್ನಡೆ, ಅಲ್ಪದರಲ್ಲಿ ಅಲ್ಪ ಮುನ್ನಡೆ ಅಂತ ಹೇಳಬೇಕು. ಬಟ್ ಇದರಲ್ಲಿ ಒಂದು ಟ್ರೆಂಡ್ ಗೊತ್ತಾಗುತ್ತೆ, ಕಾಂಗ್ರೆಸ್ ಹಾಗೂ ಜೆಡಿಎಸ್ ನಡುವೆ ಫೈಟ್ ಇದೆ. ಎಸ್ಆರ್ ಶ್ರೀನಿವಾಸ್ ಪರವಾಗಿ ಶೇಕಡಾ 34ರಷ್ಟು ಮತಗಳು, ದಲೀಪ್ ಕುಮಾರ್ ಪರವಾಗಿ ಶೇಕಡಾ 31ರಷ್ಟು ಮತಗಳು, ನಾಗರಾಜ್ ಅವರ ಪರವಾಗಿ ಕೂಡ ಶೇಕಡಾ 34ರಷ್ಟು ಮತಗಳು ದಾಖಲಾಗಿರುವುದನ್ನು ನಾವಿಲ್ಲಿ ಗಮನಿಸಬಹುದು. ಇತರೆ ಅಭ್ಯರ್ಥಿಗಳ ಪರ ದಾಖಲಾದಂತ ಶೇಕಡಾವಾರು ಮತಗಳು ಶೇಕಡಾ 1ರಷ್ಟು ಅಷ್ಟೇ. ಹಾಲಿ ಶಾಸಕ ಎಸ್ಆರ್ ಶ್ರೀನಿವಾಸ್ ಗೆ ಮತದಾರರು ಶಾಕ್ ಕೊಟ್ಟಿದ್ದಾರೆ. ಒಂದು ಎಚ್ಚರಿಕೆಯ ಗಂಟೆ ಎಸ್ಆರ್ ಶ್ರೀನಿವಾಸ್ ಅವರಿಗೆ. ಜೆಡಿಎಸ್ ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ರು ಎಸ್ಆರ್ ಶ್ರೀನಿವಾಸ್. ಈ ಬಾರಿ ಜೆಡಿಎಸ್ ಅಭ್ಯರ್ಥಿ ನಾಗರಾಜ್ ಗೆಲುವಿನ ಮುನ್ಸೂಚನೆಯನ್ನ ಪಡ್ಕೊಂಡಿದ್ದಾರೆ. ಜೆಡಿಎಸ್ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ತ್ರಿಕೋನ ಸ್ಪರ್ಧೆ ಇರೋದನ್ನ ಕೂಡ ನಾವಿಲ್ಲಿ ನೋಡಬಹುದು. ಯಾಕೆಂದ್ರೆ 2856 ಮತಗಳು ಬಿಜೆಪಿಗೆ ಬಂದಿದೆ. ಸೊ ಇದನ್ನು ಕೂಡ ತೆಗೆದು ಹಾಕೋದಕ್ಕಾಗಲ್ಲ. ಗುಬ್ಬಿಯಲ್ಲಿ ಮೂರು ಪಕ್ಷಗಳ ನಡುವೆ ಜಿದ್ದಾಜಿದ್ದಿನ ಪೈಪೋಟಿ ಇರೋದಂತೂ ನಿಜ. ಓಕೆ, ವೋಟಿಂಗ್ ಪರ್ಸೆಂಟೇಜ್ ನೋಡೋಣ. ಬಿಜೆಪಿ 31%, ಕಾಂಗ್ರೆಸ್ 34%, ಜೆಡಿಎಸ್ 34%, ಅದರ್ಸ್ 1%. ಸೊ ತ್ರಿಕೋನ ಸ್ಪರ್ಧೆ ಇದೆ ಗುಬ್ಬಿ ಕ್ಷೇತ್ರದಲ್ಲಿ.